ತುಲೆ ವೆರಿ ಹ್ಯಾಪಿ ಯಾನ್ ನಿಕಲಿಗೆ ತಿರುಪಾವರೆ ಎನ್ನ ಮ್ಯೂಸಿಕ್ ಚಾನಲ್ ರಾಯಲ್ ಮ್ಯೂಸಿಕ್ ಪ್ರೊಡಕ್ಷನ್ ಜನಕ್ಲೇನು ಎಂಟರ್ಟೈನ್ಮೆಂಟ್ ಮಲ್ಪಡೋದು ಇತ್ತಿನ ಚಾನಲ್ ಭಾರಿ ಶೋಕುಡು ಮೂವ್ ಅವನುಂಡು ಅಂಚನೆ ಆಡಿಯನ್ಸ್ಗೆ ಜನಕ್ಲೆಗ್ ಭಾರಿ ಖುಷಿ ಅವನುಂಡು ಎಂಟರ್ಟೈನ್ ಮಲ್ತೊಂದುಂಡು ಎನ್ನ ಉದ್ದೇಶ ಇತ್ತಿನ ಅವೇ ಯಾನ್ ಕನ್ನಡ ಪಾತಿರುವೆ ದಾಯ ಬನ್ನಾಗ ಕನ್ನಡ ಆಡಿಯನ್ಸ್ಗ ಗೊತ್ತಾವರೆ ದಾಯ ಬನ್ನಾಗ ಜಾಸ್ತಿ ಕನ್ನಡಲ ಹಿಂದಿಲ ರೆಡ್ ಸಾಂಗ್ಸ್ ಹಿಟ್ ಅವನುಂಡು ಹಾಗೆ ಥ್ಯಾಂಕ್ ಯು ನಿಮ್ಮದೆಲ್ಲ ಸಪೋರ್ಟಿಗೆ. ನಮ್ಮದು ರಾಯಲ್ ಮ್ಯೂಸಿಕ್ ಪ್ರೊಡಕ್ಷನ್ ಕನ್ನಡದಲ್ಲಿ ಸಹ ಸಾಂಗ್ಸ್ ಕೊಡ್ತಾ ಉಂಟು, ಎಲ್ಲರಿಗೆ ಲೈಕ್ ಆಗ್ತಾ ಉಂಟು. ನಮ್ಮದು ಉದ್ದೇಶ ಇದ್ದದೇ ಅದೇ, ಜನರನ್ನು ರೀಚ್ ಆಗಬೇಕು, ಜನರನ್ನು ಎಂಟರ್ಟೈನ್ಮೆಂಟ್ ಮಾಡಬೇಕಂತ. ಅದು ಮೇನ್ ಮೋಟಿವ್ ಆಗಿ ಉಂಟು. ಹಾಗಿರುವಾಗ ನಿಮಗೆ ಯಾವ ಥರದ ಸಾಂಗ್ಸ್ ಬೇಕಂತ ನೀವು ನಮಗೆ ಹೇಳ್ತಾ ಬಂದರೆ ಕಮೆಂಟ್ ಮಾಡಿದರೆ ನಾವು ಅದಕ್ಕೆ ತಕ್ಕ ಹಾಗೆ ಹೇಗಿದು ಬೇಕು ಅದನ್ನು ಕಸ್ಟಮ್ ಆಗಿ ಮಾಡಿ ನೆಕ್ಸ್ಟ್ಗೆ ರಿಲೀಸ್ ಮಾಡ್ತೇವೆ. ನಮಗೆ ತಿಳಿಸಿ. ಥ್ಯಾಂಕ್ ಯು ಗೈಸ್. ನಿಮ್ಮದು ಸಪೋರ್ಟ್ ಹೀಗೆ ಇರಲಿ ಮುಂದೆ. ಈಗ ಇದರ ನಂತರ ಒಂದು ಸಾಂಗ್ ಹಾಕ್ತೇನೆ, ಪ್ಲೇ ಮಾಡ್ತೇನೆ, ಎಂಜಾಯ್ ಮಾಡಿ. ಒಂದೇ ಮಾತು ನಿನ್ನ ಜೊತೆ ಇದ್ದರೆ ಸಾಕು ನನಗೆ. ಸಣ್ಣ ಸಣ್ಣ ಜಗಳಗಳೇ ನಮ್ಮ ನಡುವಿನ ಮುತ್ತು ಸೇತುವೆ. ಮೌನವಾಗಿಯೇ ನೀನಗಿದ್ರೆ ಹೃದಯವೇ ಬರೆತಾ ಇದೆ ಕವನವೇ. ನಿನ್ನ ಹೆಸರು ಬರೆಯೋ ಹೊತ್ತು ಕಾಗದ ಮೇಲೆ ಹೂಗಳು ಮೂಡುತ್ತವೆ. ನಿನ್ನ ಕಣ್ಣು ನೋಡೋ ಹೊತ್ತು ನನ್ನ ಲೋಕವೇ ಬಣ್ಣ ಬದಲಾಯುತ್ತೆ. ಒಂದೇ ಆಸೆ ಒಂದೇ ಮಾತು ನಿನ್ನ ಜೊತೆ ಇದ್ದರೆ ಸಾಕು ನನಗೆ. ನಿನ್ನ ಜೊತೆ ನಿನ್ನ ಜೊತೆ ಬಿರುಗಾಳಿಯ ದಿನ ಬಂದರೂ ನಿನ್ನ ಕೈಯಲ್ಲಿ ಕೈ ಇಟ್ಟರೆ ಭಯವೇ ನನ್ನ ದಾರಿ ಬಿಡುತ್ತೆ. ನೀನೇ ನನಗೆ ಮನೆನಗೆ. ನಿನ್ನ ಹೆಸರು ಬರೆಯೋ ಹೊತ್ತು ಕಾಗದ ಮೇಲೆ ಹೂಗಳು ಮೂಡುತ್ತವೆ. ನಿನ್ನ ಕಣ್ಣ ನೋಡೋ ಹೊತ್ತು ನನ್ನ ಲೋಕವೇ ಬಣ್ಣ ಬದಲಾಯುತ್ತೆ. ಎಲ್ಲ ಜನ್ಮವೂ